ಕರುಣೆ ಇಲ್ಲದ ಈ ಪ್ರಪಂಚದಲ್ಲಿ ನನ್ನ ಯಾಕಪ್ಪ ಬದುಕಿಸಿದೆ? ಇಂಥ ಹಾಳಾದ ಪ್ರಪಂಚದಲ್ಲಿ ನಾನು ಬದುಕಿ ಸಾಧಿಸಬೇಕಾದ ಕಾರಣ ಮಾತ್ರ ಏನಿದೆ ತಂದೆ? ಎಲ್ಲ ಹೀಗಿದೆ. ಯಾಕಪ್ಪ ಈ ನನ್ನ ಬಾಳದಲ್ಲಿ ಎಂತಹ ಸಂಕೋಲೆಯನ್ನು ತಂದ್ಬಿಟ್ಟೆ? ಆದ್ಮೇಲೆ ನಾನು ಯಾಕಾದ್ರೂ ಬದುಕಿರ್ಬೇಕು? ನಾನು ಯಾಕೆ ಬದುಕಿರ್ಬೇಕು? ಮೇಲೆ ಕರುಣೆ ಅನ್ನೋದು ಇಲ್ವೇನಪ್ಪ? ಅತ್ತಿಗೆ ವಿಧಿಗೆಲ್ಲಿದೆ ಅಮ್ಮ ಕರುಣೆ? ಆ ಭಗವಂತನಿಗಾದರೂ ನಿನ್ನ ಮೇಲೆ ಕರುಣೆ ಬಂದಿತೆ? ಇಲ್ಲ ಅತ್ತಿಗೆ, ಇಲ್ಲ. ಇಷ್ಟೆಲ್ಲ ಅನ್ಯಾಯ ನಡೆಯುತ್ತಿದ್ದರೂ ಕೂಡ ಕಣ್ಣು ಮುಚ್ಚಿಕೊಂಡು ಕುಳಿತಿದಾನಮ್ಮ ನಿನ್ನ ಕಲ್ಲು ಹೃದಯದ ದೇವ. ನಿನ್ನ ದುಃಖದ ದಿನಗಳನ್ನಾದರೂ ನೆನೆಸಿ ನಿನ್ನ ಮೇಲೆ ಕರುಣೆ ಬಂದಿತ್ತೆ ಆ ದೇವರಿಗೆ. ಇಲ್ಲಮ್ಮ, ಸಾಧ್ವಿಯಾದ ಈ ನಿನ್ನ ಬಾಳಿನಲ್ಲಿ ಸುಖದ ದಿನಗಳು ಬರಲಾರದೆ ಇರಲಾರವಮ್ಮ, ಬರಲಾರದೆ ಇರಲಾವು. ಆ ದೇವರನ್ನ ಯಾಕಪ್ಪ ಈ ರೀತಿ ನಿಂದಿಸ್ತಾ ಇದೀಯಾ? ನಮ್ಮ ಬಾಳು ಹೀಗೆ ಹಾಳಾಗ್ಬೇಕು ಅಂತ ವಿಧಿ ಲಿಖಿತದಲ್ಲಿ ಬರೆದಿರ್ಬೇಕಾದ್ರೆ ಯಾರಿಂದ ಏನ್ ಮಾಡೋದಕ್ಕೆ ಸಾಧ್ಯ ಬೇಕಿದ? ಯಾರಿಂದ ಏನ್ ಮಾಡೋದಕ್ಕೆ ಸಾಧ್ಯ? ಆದ್ರೆ ಇಂಥ ಹೀನ ಕಳಂಕ ಹೊತ್ತ ಪಾಪಿ ಭೂಮಿ ಮೇಲೆ ಬದುಕಿರ್ಬಾರ್ದಪ್ಪ. ನಾನು ಪಾಪಿ ಮೈದಿನ, ಹೇ ತ್ರಿಲೋಕದೊಡೆಯನಾದ ಜಗದೀಶ್ವರನೇ, ಎಂತ ಗೋಳನ್ನು ತಂದು ಇಟ್ಟಿಯೋ ದೇವಾ. ನಗುವವರನ್ನು ಅಳಿಸುವುದು, ಅಳುವವರನ್ನು ನಗಿಸುವುದು. ಇದ್ಯಾವ ನ್ಯಾಯ ದೇವ ನಿನ್ನಲ್ಲಿ? ಸತ್ಯತನದಿಂದ ಬಾಳಿ ಬದುಕಬೇಕೆಂದರೆ ನಾವು ಕಟ್ಟಿಕೊಂಡ ಕನಸು ನುಚ್ಚು ನೂರಾಯಿತು ಅತ್ತಿಗೆ, ನುಚ್ಚು ನೂರಾಯಿತು. ಬಂಗಾರವಂತಿದ್ದ ಅಣ್ಣ ತಮ್ಮಂದ್ರ ಮಧ್ಯೆ ಈ ಬಡವರ ಹೆಣ್ಣು ಬಂದು ನಿಮ್ಮೆಲ್ಲರನ್ನ ಅಗಲಿಸಿದ ಪಾಪಿಯಪ್ಪ ನಾನು. ಬಡವರ ಮನೆ ಹೆಣ್ಣಾಗಿ ಹುಟ್ಟಬಾರ್ದು, ಹುಟ್ಟಿದ್ರು ಇಂಥ ಪರಿಸ್ಥಿತಿ ಅವಳಿಗೆ ಬರಬಾರ್ದು. ಇಂಥ ಕಳಕವನ್ನ ಹೊತ್ತ ಪಾಪಿ ನಾನು ಪಾಪಿ ಬೇಜದ. ಅತ್ತಿಗೆ, ನಿನ್ನ ಪವಿತ್ರ ಹೃದಯದಿಂದ ಇಂಥ ಮಾತುಗಳು ಬರಬಾರದು ಅತ್ತಿಗೆ, ಬರಬಾರದು. ಕೃಷ್ಣ ನಿನ್ನ ಸಂಸಾರವನ್ನೇ ಧ್ವಂಸಗೊಳಿಸಿದ ಓ ನೀಚರನ್ನು ಬಗ್ಗದ ಬಡಿಯಲಾರದೆ ಬಿಡಲಾರವಮ್ಮ. ಇಡೀ ಸಮಾಜದ ಸ್ವಾರಸ್ಯವನ್ನೇ ಹಾಳು ಮಾಡಿ ಇಲ್ಲ ಸಲ್ಲದ ಕೆಟ್ಟ ಕಥೆಗಳನ್ನು ಕಟ್ಟಿ ಅತ್ತಿಗೆ ಮೈದುನ ಅಣ್ಣ ತಂಗಿ ತಾಯಿ ಮಗನ ಸಂಬಂಧ ಎಂತ ಒಳ್ಳೆಯದೆಂದು ಎಷ್ಟು ಶುದ್ಧ ಕನ್ನಡಿಯಂತೆ ಪರಿವರ್ತನೆ ಎನ್ನುವುದನ್ನು ಈ ಸಮಾಜಕ್ಕೆ ನಾವು ಸಾರಿ ಸಾರಿ ಹೇಳಬೇಕಮ್ಮ ಅತ್ತಿಗೆ.
ಅಂದಾಗ ಅತ್ತಿಗೆ ಮೈದುನರ ಸಂಬಂಧವನ್ನು ಕುರಿತು ನಮಗೆ ತಟ್ಟಿದ ಕಳಂಕ ದೂರವಾಗಿ ಈ ಸಮಾಜದಲ್ಲಿ ನಮಗೆ ಅಂಟಿರುವ ಕಲ್ಮಶವೆಲ್ಲ ದೂರವಾಗಿ ಸತ್ಯದ ಸೂರ್ಯೋದಯದ ಹೊಂಬೆಳಕ ಎಂದು ಹರಿಯುತ್ತದೆಯೋ ಅಂದು ಮತ್ತೆ ಈ ಸತ್ಯ ಗಗನ ಚುಂಬನದಂತೆ ಬರಲೇಬೇಕು, ಅತ್ತಿಗೆ ಬರಲೇಬೇಕು. ನಡೆಯಮ್ಮ ಅತ್ತಿಗೆ, ಹೋಗೋಣ ನಡೆಯಮ್ಮ ನಡೆ. ದೇವಾ ಶಿವಲಿಂಗೇಶ ನಿನ್ನ ಕರುಣೆ ನನಗಿಲ್ಲವೇ. ದೇವಾ ಶಿವಲಿಂಗ ನಿನ್ನ ಕರುಣೆ ನನಗಿಲ್ಲವೇ. ನೀ ಏಕೆ ಮೌನವಾದಿ, ನನ್ನ ಕೂಗು ಕೇಳಿಸದೇನೋ. ನೀ ಏಕೆ ಮೌನವಾದಿ, ನನ್ನ ಕೂಗು ಕೇಳಿಸದೇನೋ. ನಿನ್ನ ನಂಬಿ ಬಂದ ಭಕ್ತನನ್ನು ಕೂಗರಿಸ ದೇವಾ ಶಿವಲಿಂಗ.